Afternoon students, today discussion about psychodynamic therapy. Psychodynamic therapy is a global therapy or form of therapy with a holistic focus on the perspective of the client. The alternative problem based therapy such as cognitive behavioral therapy aim to reduce or eliminate symptoms instead of exploring the client's deep-seated needs, urges, and desires. This translates into significant differences between these therapies in terms of goals, techniques, and general approaches. The psychodynamic therapy antakkantadu idu global level la vandu pramukhavadanta ondu chikitse agide. From the therapy with a holistic focus on the perspective of the client. Illi client na ondu pramukhavanta drishtikona ittukondo ee ondu psychodynamic therapy antakkantadu chikitseyana kodutte. The alternative problem based therapies such as cognitive behavioral therapy, samjnanatmaka vartara chikitse antakkantadu aim to reduce the eliminate symptoms instead of exploring the client's deep seated needs, urges, ಅವರ ಅಗತ್ಯತೆಗಳು ಆ್ಯಂಡ್ ಡಿಸೈರ್ಸ್, ಅವರ ಒಂದು ಅಗತ್ಯತೆಗಳ ಒಂದು ನಿರಾಶೆಗಳಂತ ಹೇಗೆ ಡಿಸೈರ್ಸ್ ಅಂದರೆ ಅವುಗಳು ಇವೆಲ್ಲವನ್ನು ಇಲ್ಲಿ ಅದು ಸ್ಟಡಿ ಮಾಡುತ್ತೆ. ದಿಸ್ ಟ್ರಾನ್ಸ್ಲೇಟ್ಸ್ ಇನ್ ಟು ಸಿಗ್ನಿಫಿಕೆಂಟ್ ಡಿಫರೆನ್ಸಸ್ ಬಿಟ್ವೀನ್ ದೀಸ್ ಥೆರಪೀಸ್ ಇನ್ ಟರ್ಮ್ಸ್ ಆಫ್ ಗೋಲ್ಸ್, ಟೆಕ್ನಿಕ್ಸ್ ಆ್ಯಂಡ್ ಜನರಲ್ ಅಪ್ರೋಚಸ್. ದ ಮೈನ್ ಗೋಲ್ಸ್ ಆಫ್ ಸೈಕೋಡೈನಮಿಕ್ ಥೆರಪಿ ಆರ್ ಟು ದ ಎನ್ಹ್ಯಾನ್ಸ್ ದ ಕ್ಲೈಂಟ್ ಸೆಲ್ಫ್ ಅವೇರ್ನೆಸ್. ಪ್ರಮುಖವಾಗಿ ಕ್ಲೈಂಟ್ನ ಅವೇರ್ನೆಸ್ ಮಾಡ್ತಕ್ಕಂಥದ್ದು. ಎರಡನೇದು ಫೋಸ್ಟರ್ ಅಂಡರ್ಸ್ಟ್ಯಾಂಡಿಂಗ್ ಆಫ್ ದ ಕ್ಲೈಂಟ್ ಥಾಟ್ಸ್, ಫೀಲಿಂಗ್ಸ್ ಆ್ಯಂಡ್ ಬಿಲೀವ್ಸ್ ಇನ್ ರಿಲೇಷನ್ ಟು ದೇರ್ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಎಸ್ಪೆಷಲೀಸ್ ಆರ್ ಅವರ್ ಎಕ್ಸ್ಪೀರಿಯನ್ಸಸ್ ಆ್ಯಸ್ ಎ ಚೈಲ್ಡ್. ಅಂದರೆ ಪ್ರಮುಖವಾಗಿ ಏನಾಗುತ್ತೆ ಅಂದರೆ ಆ ಒಂದು ಕ್ಲೈಂಟ್ನ ಆಲೋಚನೆಗಳು, ಭಾವನೆಗಳು ಮತ್ತು ನಂಬಿಕೆಗಳನ್ನು ಆ ಒಂದು ಹಿಂದಿನ ಅನುಭವಗಳ ಆಧಾರದ ಮೇಲೆ ತನ್ನ ಅನುಭವವನ್ನು ಮಗುವಿನ ಹಂತದಲ್ಲಿ ಅಥವಾ ಬಾಲ್ಯಾವಧಿಯ ಹಂತದಲ್ಲಿ ಆದಂಥ ಅನುಭವಗಳನ್ನು ಹಂಚಿಕೊಳ್ಳಿಕ್ಕೆ ಇಲ್ಲಿ ಸಹಕರಿಸಕಂದು. ದಿಸ್ ಈಸ್ ಎನ್ ಅಕಾಂಪ್ಲಿಶ್ಡ್ ಬೈ ದ ಥೆರಪಿಸ್ಟ್ ಗೈಡಿಂಗ್ ದ ಕ್ಲೈಂಟ್ ಥ್ರೂ ದ ಎಕ್ಸಾಮಿನೇಷನ್ ಆಫ್ ಅನ್ರೀಸಾಲ್ವ್ಡ್ ಕಾನ್ಫ್ಲಿಕ್ಟ್ಸ್ ಆ್ಯಂಡ್ ಸಿಗ್ನಿಫಿಕೆಂಟ್ ಈವೆಂಟ್ಸ್ ಇನ್ ದ ಕ್ಲೈಂಟ್ಸ್ ಫಾಸ್ಟ್ ದ ಅಸಂಪ್ಷನ್ಸ್ ಇನ್ ಸೈಕೋಡೈನಮಿಕ್ ಥೆರಪಿ ಈಸ್ ದಟ್ ಕ್ರಾನಿಕ್ ಪ್ರಾಬ್ಲಮ್ಸ್ ಆರ್ ರೂಟೆಡ್ ಇನ್ ದ ಅನ್ಕಾನ್ಷಿಯಸ್ ಮೈಂಡ್ ಆ್ಯಂಡ್ ಮೋಸ್ಟ್ ಬಿ ಬ್ರಾಟ್ to light or to occurs. Thus, the client must have the self-awareness to discover these unconscious patterns of thought and an understanding of how these patterns come to be in order to deal with them. Andre illi this accomplishment by the therapist chikitsa kodtakkantare en martare client jothege examination of unresolved conflict. ಯಾವ ರೀಸಾಲ್ವ್ಡ್ ಆಗದೆ ಇರತಕ್ಕಂಥ ಘರ್ಷಣೆಗಳು ಮತ್ತು ಸಿಗ್ನಿಫಿಕೆಂಟ್ ಈವೆಂಟ್ಸ್ ಇರುತ್ತೋ ಇವನ್ನ ಕ್ಲೈಂಟ್ನ ಹಳೆಯ ಒಂದು ಅಂದರೆ ಫಾಸ್ಟ್ ಎಕ್ಸ್ಪೀರಿಯನ್ಸಸ್ನ ತೆಗೆದುಕೊಳ್ಳೋ ಮೂಲಕ ಸೈಕೋಡೈನಮಿಕ್ ಥೆರಪಿನಲ್ಲಿ ಇದನ್ನು ಪ್ರಾಬ್ಲಮ್ನ ಮತ್ತು ಅನ್ಕಾನ್ಷಿಯಸ್ ಮೈಂಡ್ ಆ್ಯಂಡ್ ಬಿ ಬ್ರಾಡ್ ಟು ಲೈಟ್ ದ ಟು ಅಕರ್ಸ್ ಅಂತ ಹೇಳ್ತಾ ಹೋಗ್ತಾರೆ. ದಸ್ ದ ಕ್ಲೈಂಟ್ ಮಸ್ಟ್ ಹ್ಯಾವ್ ದ ಸೆಲ್ಫ್ ಅವೇರ್ನೆಸ್ ಟು ಡಿಸ್ಕವರ್ ದೀಸ್ ಅನ್ಕಾನ್ಷಿಯಸ್ ಪ್ಯಾಟರ್ನ್ಸ್ ಆಫ್ ಥಾಟ್ಸ್ and an understanding of how these patterns came to be in order to deal with them. Psychodynamic therapy perspective. To truly understand psychodynamic therapy, you need to go back to its roots. While these types of therapy has changed over the last century, it is still built on the foundations of some of the earliest work in modern psychology. In the late 19th century, Sigmund Freud was working on his grand idea of the human mind and the theory of human development. His theories laid the foundation of decades of psychological research and practices. Even psychodynamic therapy enadappa andre you have to understand truly nijavagi artha madkolodu enappa andre idra agatyateyana go back to the root andre avara moolavanna athava avara ondu moola sthitiyana artha madkoltakkanadu. ಆಮೇಲೆ ದಿಸ್ ಟೈಪ್ ಆಫ್ ಥೆರಪಿ ಆಸ್ ಚೇಂಜ್ಡ್ ಓವರ್ ದ ಲಾಸ್ಟ್ ಸೆಂಚುರಿ, ಲಾಸ್ಟ್ ಒಂದು ಶತಮಾನದಲ್ಲೇ ಅದನ್ನು ಮಾಡಲಿಕ್ಕೆ ಆಯಿತು. ಇಟ್ ಈಸ್ ಸ್ಟಿಲ್ ಬಿಲ್ಟ್ ಆನ್ ದ ಫೌಂಡೇಶನ್ ಸಮ್ ಆಫ್ ದ ಅರ್ಲಿಯೆಸ್ಟ್ ವರ್ಕ್ ಮಾಡ್ರನ್ ಸೈಕಾಲಜಿ.
ಈ ಆಧುನಿಕ ಮನೋವಿಜ್ಞಾನದಲ್ಲಿ ಇದರ ಒಂದು ಚಿಕಿತ್ಸೆ ಒಂದು ಇದು ತುಂಬ ಬದಲಾವಣೆ ಆಗಿದೆ. ಇನ್ ದ ಲೇಟ್ 19th ಸೆಂಚುರಿ ಸಿಗ್ಮಂಡ್ ಫ್ರಾಯ್ಡ್, ಅಂದರೆ ಸಿಗ್ಮಂಡ್ ಫ್ರಾಯ್ಡ್ ಅವರು 19ನೇ ಶತಮಾನದಲ್ಲೇ ಇದ್ರ ಬಗ್ಗೆ ವರ್ಕ್ನ ಮಾಡಿದ್ದಾರೆ. ಇವರು ಹ್ಯೂಮನ್ ಮೈಂಡು ಮತ್ತು ಆ್ಯಂಡ್ ಅದರ್ ಥಿಯರಿ ಆಫ್ ಹ್ಯೂಮನ್ ಡೆವಲಪ್ಮೆಂಟ್, ಮನುಷ್ಯನ ವಿಕಾಸದ ಹಂತಗಳ ಬಗ್ಗೆ ಹೆಚ್ಚಾಗಿ ಇವರು ಇದನ್ನು ಅಧ್ಯಯನ ಮಾಡಿದ್ದಾರೆ. ಈಸ್ ಥಿಯರೀಸ್ ಲೈಡ್ ಟು ದ ಫೌಂಡೇಶನ್ ಆಫ್ ಡಿಕೇಡ್ಸ್ ಆಫ್ ಸೈಕಾಲಜಿಕಲ್ ರಿಸರ್ಚ್ ಆ್ಯಂಡ್ ಪ್ರಾಕ್ಟೀಸ್. ಸಂಶೋಧನೆ ಮತ್ತು ಒಂದು ಪ್ರಾಕ್ಟೀಸ್ನ ಆಧಾರದ ಮೇಲೆ ಇದನ್ನು ಹೆಚ್ಚಾಗಿ ಸಂಶೋಧನೆಯನ್ನು ಮಾಡಿದ್ದಾರೆ. ಫ್ರಾಯ್ಡ್ಸ್ ಥಿಯರೈಸ್ಡ್ ಥ್ರೀ ಲೆವೆಲ್ಸ್ ಆಫ್ ದ ಮೈಂಡ್. ಫ್ರಾಯ್ಡ್ ಅವರು ಮೂರು ರೀತಿಯ ಲೆವೆಲ್ ಆದಂಥ ಒಂದು ಮನಸ್ಸನ್ನು ಹೇಳಿದರು. ಒಂದು ಅನ್ಕಾನ್ಷಿಯಸ್ ಮೈಂಡ್, ದಿಸ್ ಲೆವೆಲ್ ಈಸ್ ವೇರ್ ಅವರ್ ಇನ್ಸ್ಟಿಂಕ್ಟ್ ಡೀಪ್ಲಿ ಹೆಲ್ಡ್ ಬಿಲೀವ್ಸ್ ಆ್ಯಂಡ್ ಮೆನಿ ಪ್ಯಾಟರ್ನ್ಸ್ ಆಫ್ ಥಾಟ್ಸ್ ಆ್ಯಂಡ್ ಬಿಹೇವಿಯರ್ ರಿಸೈಡ್. ವಿ ಆರ್ ನಾಟ್ ಕಾನ್ಷಿಯಸ್ಲಿ ಅವೇರ್ ಆಫ್ ಎನಿಥಿಂಗ್ ಅಟ್ ದಿಸ್ ಲೆವೆಲ್, ಬಟ್ ಫ್ರಾಯ್ಡ್ ಬಿಲೀವ್ಡ್ ದ ಕಂಟೆಂಟ್ ಆಫ್ ದ ಅನ್ಕಾನ್ಷಿಯಸ್ ಮೈಂಡ್ ಮೇಕ್ ಅಪ್ ದ ವೇಸ್ಟ್ ಮೆಜಾರಿಟಿ ಆಫ್ ಹೂ ವಿ ಆರ್, ವಾಟ್ ವಿ ವಾಂಟ್ ಆ್ಯಂಡ್ ಹೌ ವಿ ಬಿಹೇವ್ ಇನ್ ಆರ್ಡರ್ ಟು ಗೆಟ್ ವಾಟ್ ವಿ ವಾಂಟ್. ಈ ಅನ್ಕಾನ್ಷಿಯಸ್ ಮೈಂಡ್ ಲೆವೆಲಲ್ಲಿ ಏನಾಗುತ್ತೆ ಅಂದರೆ ವ್ಯಕ್ತಿ ವಿ ಹೂ ವಿ ಆರ್, ನಾವು ಯಾರು ಆ್ಯಂಡ್ ವಾಟ್ ವಿ ವಾಂಟ್, ನಮಗೇನು ಬೇಕು ಆ್ಯಂಡ್ ಹೌ ವಿ ಬಿಹೇವ್, ನಾವು ಹೇಗೆ ವರ್ತನೆಯನ್ನು ಮಾಡ್ತಾ ಇದ್ದೀವಿ, ಈ ಒಂದು ಆರ್ಡರಲ್ಲಿ ಆ ಒಂದು ನಿಯಮದಲ್ಲಿ ನಾವು ಏನು ಮಾಡ್ತೀವಿ, ನಾವು ಅದನ್ನ ಕೇಳ್ತಾ ಹೋಗ್ತೀವಿ. ಇದು ಅನ್ಕಾನ್ಷಿಯಸ್ಸಲ್ಲಿ ಇರತಕ್ಕಂಥ ಒಂದು ಪ್ರಮುಖ ಅಂತ ಒಂದು ಹೇಳಿ. ದ ಸಬ್ ಕಾನ್ಷಿಯಸ್ ಆ್ಯಂಡ್ ಫ್ರೀ ಕಾನ್ಷಿಯಸ್, ದಿಸ್ ಲೆವೆಲ್ ಈಸ್ ಬಿಟ್ವೀನ್ ದ ಕಾನ್ಷಿಯಸ್ ಆ್ಯಂಡ್ ಅನ್ಕಾನ್ಷಿಯಸ್, ಎರಡರ ನಡುವೆ ಇರತಕ್ಕಂಥದ್ದು. ಕಾನ್ಷಿಯಸ್ ಮತ್ತು ಅನ್ಕಾನ್ಷಿಯಸ್ ನಡುವೆ ಇರತಕ್ಕಂಥದ್ದು ಸಬ್ ಕಾನ್ಷಿಯಸ್ ಆ್ಯಂಡ್ ಕ್ಯಾನ್ ಬಿ ಕಾಲ್ಡ್ ಅಪ್ ಟು ಕಾನ್ಷಿಯಸ್ನೆಸ್ ವಿತ್ ಎ ಪವರ್ಫುಲ್ ಪರ್ಪಸ್ಫುಲ್ ಎಫರ್ಟ್ ಫ್ರಮ್ ದ ಇಂಡಿವಿಜುವಲ್. ದ ಕಂಟೆಂಟ್ಸ್ ಆಫ್ ದಿಸ್ ಲೆವೆಲ್ ಆರ್ ಜಸ್ಟ್ ಬಿಲೋ ದ ಸರ್ಫೇಸ್ ಆಫ್ ಕಾನ್ಷಿಯಸ್. ದ ಕಾನ್ಷಿಯಸ್ ದಿಸ್ ಈಸ್ ದ ಲೆವೆಲ್, ದಿಸ್ ಈಸ್ ದ ಲೆವೆಲ್ ಅಟ್ ವಿಚ್ ವಿ ಆರ್ ಫುಲ್ಲಿ ಅವೇರ್. ಫ್ರಾಯ್ಡ್ ಬಿಲೀವ್ಡ್ ದಿಸ್ ವಾಸ್ ದ ಲೆವೆಲ್ ವಿತ್ ದ ಲೀಸ್ಟ್ ಡಿಫೈನಿಂಗ್ ಕಂಟೆಂಟ್, ದ ಲೆವೆಲ್ ದಟ್ ಮೇಕ್ಸ್ ಅಪ್ ಓನ್ಲಿ ಎ ಟಿನಿ ಸ್ಲೀವರ್ ಆಫ್ ಹೂ ವಿ ಆರ್ ಬೇಸ್ಡ್ ಆನ್ ದಿಸ್ ಥಿಯರಿ. ಫ್ರಾಯ್ಡ್ ಇನ್ಸ್ಟೆಡ್ ದಟ್ ಟು ಟ್ರೂಲಿ ಅಡ್ರೆಸ್ಡ್ ಯು ಇಶ್ಯೂ ಆ್ಯಂಡ್ ಸಾಲ್ವ್ ಯುವರ್ ಪ್ರಾಬ್ಲಮ್ಸ್, ವಿ ಮಸ್ಟ್ ಡಿಗ್ ಡೀಪ್ ಇನ್ ಟು ದ ಅನ್ಕಾನ್ಷಿಯಸ್ ಲೆವೆಲ್. ದಿಸ್ ಈಸ್ ವೇರ್ ವಿ ಸ್ಟೋರ್ ಅವರ್ ಅನ್ಸ್ಪೋಕನ್ ವ್ಯಾಲ್ಯೂಸ್, ದ ಬಿಲೀವ್ಸ್ ವಿ ಡು ನಾಟ್ ಈವನ್ ರಿಲೀಸ್ ವಿ ಹ್ಯಾವ್ ಆ್ಯಂಡ್ ದ ಪ್ಯಾಟರ್ನ್ಸ್ ಆಫ್ ಥಾಟ್ ಆ್ಯಂಡ್ ಬಿಹೇವಿಯರ್ ಡೆವಲಪ್ಡ್ ಇನ್ ಅವರ್ ಚೈಲ್ಡ್ಹುಡ್. ನಮ್ಮ ಬಾಲ್ಯಾವಧಿನಲ್ಲೇ ಈ ರೀತಿಯ ವರ್ತನೆಗಳು ನಮಗೆ ಪ್ರಾರಂಭ ಆಗೋದನ್ನು ಕಾಣ್ತೀವಿ. ವೈಲ್ ಸೈಕೋಡೈನಮಿಕ್ ಥಿಯರಿ ಆ್ಯಸ್ ಔಟ್ ಗ್ರೋನ್ ಮೆನಿ ಆಫ್ ಫ್ರಾಯ್ಡ್ಸ್ ಸಿಂಪ್ಲಿಸ್ಟಿಕ್ ಐಡಿಯಾಸ್ ಅಬೌಟ್ ಹ್ಯೂಮನ್ ನೇಚರ್, ಮೆನಿ ಆಫ್ ದ ಅಸಂಪ್ಷನ್ಸ್ ಅಂಡ್ ಅಂಡರ್ಲೈ ದ ಸೈಕೋಡೈನಮಿಕ್ ಅಪ್ರೋಚಸ್ ಆರ್ ರಿಮಿನಿಸೆಂಟ್ ಆಫ್ ಫ್ರಾಯ್ಡ್ಸ್ ವರ್ಕ್. ದ ಅನ್ಕಾನ್ಷಿಯಸ್ ಮೈಂಡ್ ಈಸ್ ಒನ್ ಆಫ್ ದ ಮೋಸ್ಟ್ ಪವರ್ಫುಲ್ ಡಿರೈವ್ಸ್ ಆಫ್ ಹ್ಯೂಮನ್ ಬಿಹೇವಿಯರ್ ಆ್ಯಂಡ್ ಎಮೋಷನ್. ನೋ ಬಿಹೇವಿಯರ್ ಈಸ್ ವಿತೌಟ್ ಕಾಸ್, ಆಲ್ ಬಿಹೇವಿಯರ್ ಈಸ್ ಡಿಟರ್ಮಿನ್ಡ್. ಅಂದರೆ ಇಲ್ಲಿ ಅನ್ಕಾನ್ಷಿಯಸ್ ಮೈಂಡ್ ಅಂತಕ್ಕಂಥದ್ದು ವೆರಿ ವೆರಿ ಪವರ್ಫುಲ್ ಆದಂಥ ಒಂದು ಪ್ರಮುಖವಾದಂಥ ಒಂದು ಡ್ರೈವ್ ಆಗಿದೆ. ಅದರಲ್ಲಿ ಹ್ಯೂಮನ್ ಬಿಹೇವಿಯರ್ ಆ್ಯಂಡ್ ಎಮೋಷನ್ಸ್ ಅಂತಕ್ಕಂಥದ್ದು ಇಲ್ಲಿ ಯಾವುದೇ ಬಿಹೇವಿಯರ್ ಇಲ್ಲದೇ ವಿತೌಟ್ ಕೇಸ್ ಅಥವಾ ಅಬ್ನಾರ್ಮಾಲಿಟಿ ಕಾಣೋಕ್ಕೆ ಸಾಧ್ಯ ಇಲ್ಲ. ಎಲ್ಲ ಬಿಹೇವಿಯರ್ಸ್ ನಾವು ಡಿಟರ್ಮಿನ್ ಮಾಡಲೇಬೇಕಾಗುತ್ತೆ. ಅದರಲ್ಲಿ ಚೈಲ್ಡ್ಹುಡ್ ಎಕ್ಸ್ಪೀರಿಯನ್ಸ್ ಎಕ್ಸರ್ಟ್ ಎ ಸಿಗ್ನಿಫಿಕೆಂಟ್ ಇನ್ಫ್ಲುಯೆನ್ಸಸ್ ಆನ್ ಥಾಟ್ಸ್ ಎಮೋಷನ್ಸ್ ಆ್ಯಂಡ್ ಬಿಹೇವಿಯರ್ ಆ್ಯಸ್ ಆನ್ ಅಡಲ್ಟ್. ಇಂಪಾರ್ಟೆಂಟ್ ಕಾನ್ಫ್ಲಿಕ್ಟ್ ಡ್ಯೂರಿಂಗ್ ಚೈಲ್ಡ್ಹುಡ್ ಡೆವಲಪ್ಮೆಂಟ್ ಶೇಪ್ ಅವರ್ ಓವರಾಲ್ ಪರ್ಸನಾಲಿಟಿ ಆ್ಯಂಡ್ ಆ್ಯಸ್ ಅಡಲ್ಟ್ಸ್. ಚೈಲ್ಡ್ಹುಡ್ಡಲ್ಲಿ ಆಗ್ತಕ್ಕಂಥ ಅನುಭವಗಳು, ಅವರ ಆಲೋಚನೆಗಳು, ಅವರ ಎಮೋಷನ್ಸು ಮತ್ತು ಅವರ ವರ್ತನೆ ಇವುಗಳನ್ನು ನಾವು ಅಡಲ್ಟ್ಸಲ್ಲಿ ಕಾಣ್ತೀವಿ. ಅವು ಇದನ್ನು ಇಂಪಾರ್ಟೆಂಟ್ ಕಾನ್ಫ್ಲಿಕ್ಟ್ ಡ್ಯೂರಿಂಗ್ ದ ಚೈಲ್ಡ್ಹುಡ್ ಡೆವಲಪ್ಮೆಂಟ್ ಬರ್ತಕ್ಕಂಥದ್ದನ್ನು ಓವರಾಲ್ ಮಾಡ್ತೇವೆ. ಫ್ರಾಯ್ಡ್ ಥಿಯರಿ ಡೈರೆಕ್ಟ್ಲಿ ಸಪೋರ್ಟ್ ದ ಮೆಥಡ್ ಆಫ್ ಸೈಕೋಅನಾಲಿಸಿಸ್ ಬಟ್ ಆಲ್ಸೋ ಹೆಲ್ಪ್ ಫ್ರಮ್ ದ ಬೇಸಿಸ್ ಆಫ್ ಸೈಕೋಡೈನಮಿಕ್ ಥಿಯರಿ ಆ್ಯಂಡ್ ಇನ್ಫರ್ಮ್ ದ ಮೆಥಡ್ಸ್ ಆ್ಯಂಡ್ ಟೆಕ್ನಿಕ್ಸ್ ಯೂಸ್ಡ್ ಇನ್ ಟುಡೇ ಆಫ್ ಸೈಕೋಡೈನಮಿಕ್ ಥೆರಪಿ. ಟೈಪ್ಸ್ ಆಫ್ ಸೈಕೋಡೈನಮಿಕ್ ಥೆರಪಿ, ಒನ್ ಈಸ್ ದ ಬ್ರೀಫ್ ಸೈಕೋಡೈನಮಿಕ್ ಥೆರಪಿ. ದ ಆಸ್ಪೆಕ್ಟ್ಸ್ ಆಫ್ ಬ್ರೀಫ್ ಸೈಕೋಡೈನಮಿಕ್ ಥೆರಪಿ ದಟ್ ಸೆಟ್ಸ್ ಇಟ್ ಅಪಾರ್ಟ್ ಫ್ರಮ್ ಅದರ್ ಟೈಪ್ಸ್ ಆಫ್ ಸೈಕೋಡೈನಮಿಕ್ ಥೆರಪಿ ಈಸ್ ರೈಟ್ ಇನ್ ದ ನೇಮ್ ಬ್ರೀಫ್. ದಿಸ್ ಟೈಪ್ ಆಫ್ ಥೆರಪಿ ಈಸ್ ಜನರಲಿ ಕಂಡಕ್ಟೆಡ್ ಓವರ್ ದ ಕೋರ್ಸ್ ಆಫ್ ಓನ್ಲಿ ಎ ಫ್ಯೂ ಸೆಷನ್ ಆರ್ ಈವನ್ ಜಸ್ಟ್ ಒನ್ ಸೆಷನ್ ಇನ್ ಸಮ್ ಕೇಸ್. ಸಮಟೈಮ್ಸ್ ಆ್ಯನ್ ಇಂಡಿವಿಜುವಲ್ ಸ್ಟ್ರಗಲಿಂಗ್ ವಿತ್ ಎ ಸ್ಪೆಸಿಫಿಕ್ ಪ್ರಾಬ್ಲಮ್ ಓನ್ಲಿ ನೀಡ್ ಟು ಮೇಕ್ ಎ ಫ್ಯೂ ಇಂಪಾರ್ಟೆಂಟ್ ಕನೆಕ್ಷನ್ಸ್ ಟು ಓವರ್
कम द प्रॉब्लम ऐन सैकडमिक थेरपी प्रमुख अंत ब्रीफ्स ऐनपे दि टाइप थेरपी जनरली कंडक्टेड सामान्यवादा कंडक्ट होते ओनली फ्यू सेशन केव सेशनस इवन जस्ट वन सेशन इन सम केसस् सम टाइम्स एंड इंडिविजुअल स्ट्रगलिंग विथ ए स्पेसिफिक प्रॉब्लम्स अंदर निर्दिष्ट निर्दिष्ट समस्या संबंध पट्टे इंपॉर्टेंट कनेक्शंस टू ओवरकम द प्रॉब्लम आव समस्या ओवरकम आगते एरने साइकोडायनामिक फैमिली थेरपी साइकोडायनामिक फैमिली थेरपी अंत दिस फॉर्म ऑफ साइकोडायनामिक थेरपी इज प्रैक्टिस्ड इन द कॉन्टेक्स्ट ऑफ ए फैमिली कुटुंब के संबंध कॉन्टेक्स्ट आगे वेदर दट फैमिली इज कंपोज्ड ऑफ टू अडल्ट्स इन ए रोमांटिक रिलेशनशिप ए पेरेंट एंड चिल्ड्रन सिब्लिंग्स ग्रैंड पेरेंट्स एंड ग्रैंड चिल्ड्रन ए ट्रेडिशनल न्यूक्लियर फैमिली आर एनी कॉम्बिनेशन ऑफ दीज फैमिली मेंबर्स सैकड़े बोथ रिलेशनशिप अंदर रोमांटिक आगेबू अथवा टू अडल्ट्स पेरेंट्स एंड चाइल्ड आगेबू सिब्लिंग्स आगेबा अथवा ग्रैंड पेरेंट्स अंत ग्रैंड चिल्ड्रन्स आगेबा इवर वो रिलेशनशिपल हेगे तेबर्स थेरपी को ना फैमिली मेबर्स थेरपी अंत करते Psychodynamic arts music therapy. This non-traditional for the psychodynamic therapy involves the expressions of feelings and emotions through art of music like other types of psychodynamic therapy. This therapy is non-directive and non-structured, allowing the client to lead the session. It does not require any artistic or musical talent or ability, only that clients are able to use music or art to express themselves. Client may showcase specific pieces and talk about the emotions they evoke, connect them to events from childhood, or discuss the meaning they find in these pieces, or client might write in a specific song or album that they feel they can relate to on a deep level. ಈ ಸೈಡರ್ಮಿಕ್ ಮತ್ತು ಮ್ಯೂಸಿಕ್ ಥೆರಪಿನಲ್ಲಿ ಏನಾಗುತ್ತೆ ಅಂದರೆ ಮ್ಯೂಸಿಕ್ನ ಕೊಡೋದ್ರ ಮೂಲಕ ಕ್ಲೈಂಟ್ಸ್ಗೆ ಏನು ಮಾಡ್ತಾರೆ ಶೋಕೇಸ್ ಸ್ಪೆಸಿಫಿಕ್ ಪೀಸಸ್ ಆ್ಯಂಡ್ ದ ಎಮೋಷನಲ್ಸ್ ಅಂದರೆ ಅವರ ಎಮೋಷನ್ಸ್ನ ಹೇಗೆ ಅನ್ನೋದು ಸ್ಟಡಿ ಮಾಡೋದ್ರ ಮೂಲಕ ಸ್ಪೆಸಿಫಿಕ್ ಸಾಂಗ್ನ ಕೊಡೋದ್ರ ಮೂಲಕ ಅವ್ರಿಗೆ ಏನಾದರೂ ಆ ಫೀಲ್ ಅನುಭವಿಸೋದ್ರ ಮೂಲಕ ಅವ್ರಿಗೆ ಆ ಡೀಪ್ ಲೆವೆಲ್ಗೆ ಹೋಗೋದನ್ನು ನಾವು ಕಾಣ್ತೀವಿ ಇಷ್ಟು ಸೈಕೋಡೈನಮಿಕ್ ಥೆರಪಿಯ ಒಂದು ಪ್ರಮುಖವಾದಂಥ ಅಂಶಗಳು ಥ್ಯಾಂಕ್ ಯು